ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾನು ಒಂದು ಸಾರಿ ಹೇಳ್ತಿದ್ದೆ ಉಮೇಶ್ ಕತ್ತಿಗೆ, ನೀನು ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಆಗಬೇಕು ಅನ್ಯಾಯ ಆಗಿದೆ, ಅದಕ್ಕಿನ್ನೂ ಹೆಚ್ಚು ಒತ್ತು ಕೊಡಬೇಕು ಅದರ ಅಭಿವೃದ್ಧಿಗೆ ಅಂತಕ್ಕಂಥ ಮಾತುಗಳನ್ನಾಡು, ಆದರೆ ಬೇರೆ ರಾಜ್ಯ ಆಗಬೇಕು ಅಂತ ಕೇಳಕ್ಕೆ ಹೋಗಬೇಡ ಅಂತ ಅನೇಕ ಸಾರಿ ನಾನು ವೈಯಕ್ತಿಕವಾಗಿ ಹೇಳಿದ್ದೀನಿ, ಮತ್ತು ಅಸೆಂಬ್ಲಿನಲ್ಲೂ ಕೂಡ ಹೇಳಿದ್ದೀನಿ. ಅವರು ನೀನು ಪ್ರತ್ಯೇಕ ರಾಜ್ಯ ಕೇಳ್ತಕ್ಕಂಥದ್ದು ಸರಿಯಾದ್ದಲ್ಲ, ಡೋಂಟ್ ಡಿಮ್ಯಾಂಡ್ ಫಾರ್ ಸಪ್ರೇಟ್ ಸ್ಟೇಟ್. ಉತ್ತರ ಕರ್ನಾಟಕಕ್ಕೆ ಆಗಬೇಕು ಅನ್ಯಾಯ ಆಗಬೇಕು ಅಂತ ಅದಕ್ಕೆ ಹೋರಾಟ ಮಾಡು. ಸೊ ಅವರು ಉತ್ತರ ಕರ್ನಾಟಕ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಂಥವ್ರು. ಬಹುಶಃ ಅವ್ರ ಸಾವಿನಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಬ್ಬ ಪ್ರಮುಖ ನಾಯಕರನ್ನು ಕಳ್ಕೊಂಡು ಆ ಭಾಗಕ್ಕೆ ಅನ್ಯಾಯ ಆಗಿದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದ ಒಬ್ಬ ಸರಳ ಸಾಮಾನ್ಯ ಜೀವಿ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅಬಾರ್ಡೆಂಟ್ ಕಾಮನ್ ಸೆನ್ಸ್ ಇತ್ತು ಅವನಿಗೆ. ಹೆಚ್ಚು ಓದ್ದವರು ಕೂಡ ಅಬಾರ್ಡೆಂಟ್ ಕಾಮನ್ ಸೆನ್ಸ್ ಇತ್ತು. ಹಂಗಾಗಿ ಅವರು ಆ ಕಾಮನ್ ಸೆನ್ಸಿಂದಲೇ ಅನೇಕ ಇಲಾಖೆಗಳು ಅವ್ರಿಗೆ ಜವಾಬ್ದಾರಿ ಸಿಕ್ಕಿದ್ರು ಕೂಡ ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ, ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಎಂ ರಘುಪತಿಯವರು ಅವರು ಇತ್ತೀಚೆಗೆ ಕಾಲವಾಗಿದ್ದಾರೆ. ಅವ್ರು ಸಾಯೋದಕ್ಕಿಂತ ಒಂದು 15 ದಿನಗಳ ಮುಂಚಿತವಾಗಿ ಜಾರ್ಜ್ ಅವ್ರ ಮನೇಲಿ ಸೇರಿದ್ದು, ನಾನು ಕೆ ಜೆ ಜಾರ್ಜ್ ಅವ್ರ ಮನೇಲಿ ಸೇರಿದ್ದು. ಅವತ್ತು ಭಾಳ ಲವಲವಿಕೆಯಿಂದ ಇದ್ರಪ್ಪ. 15 ದಿನಗಳ ಹಿಂದೆ, 15 ದಿನ ಇರಬೇಕಲ್ಲ ಜಾರ್ಜ್, ಅಷ್ಟೇ 15 ದಿನಗಳ ಹಿಂದೆ ರಾತ್ರಿ ಹೊತ್ತು ಒಂದಿನ ಅವರೇ ಫೋನ್ ಮಾಡಿ ಊಟಕ್ಕೆ ಸೇರೋಣ ಇವತ್ತು ಅಂಥೇಳಿ ಊಟಕ್ಕೆ ಸೇರಿದ್ದು. ನಾನು, ರಘುಪತಿಯವರು, ಗೋವಿಂದರಾಜು, ಜಾರ್ಜ್ ಅವರು ಅವ್ರ ಮನೆಯಲ್ಲಿ ಊಟಕ್ಕೆ ಸೇರಿದ್ದು. ಭಾಳ ಹಳೇ ರಾಜಕಾರಣ ಎಲ್ಲ ಮಾತಾಡಿದ್ರು ಪಾಪ. ಕಾಂಗ್ರೆಸ್ ಪಕ್ಷ 69ನೇ ಇಸ್ವಿಯಿಂದ ಇವತ್ತಿನವರಿಗೆ ಅನೇಕ ಘಟನೆಗಳನ್ನು ಹೇಳಿದರು. ರಮೇಶ್ ಕುಮಾರ್ನು ನೆನಪು ಮಾಡ್ಕೊಂಡಿದ್ದರು, ಯಾಕಂದ್ರೆ ರಮೇಶ್ ಕುಮಾರ್ ಅವರು ಭಾಳ ಆತ್ಮೀಯವಾಗಿದ್ದಂಥವ್ರು. ಆಮೇಲೆ ಈ ಕಾರ್ಪೊರೇಷನ್ ಎಲೆಕ್ಷನ್ ಬರ್ತದೆ, ಎಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳಿದರು ಪಾಪ. ಟಿಕೆಟ್ ಹಂಚಿಕೆ